ಮಾಡಲ್ ಬಂದು ಪೋಕೋ c50. ಕಸ್ಟಮರ್ ಹೇಳಿದ್ರು ಗೇಮ್ ಆಡ್ತಾ ಫೋನ್ ಸ್ವಿಚ್ ಆಫ್ ಆಯಿತು, ಮತ್ತು ಆನ್ ಆಗಲಿಲ್ಲ ಅಂತ. ನಾವು ಚಾರ್ಜ್ ಹಾಕ್ಬಿಟ್ಟು ಚೆಕ್ ಮಾಡಿದ್ವಿ, ಆ್ಯಂಪೇರ್ ಏನೋ ತೋರಿಸ್ತಿಲ್ಲ. ಅದಕ್ಕೆ ಫೋನ್ ರಿಮೂವ್ ಮಾಡಿ ನೋಡೋಣ ಅಂತ ರಿಮೂವ್ ಮಾಡ್ತಿದ್ದೀನಿ. ಫೋನ್ ಡೆಡ್ ಆದಾಗ ಹೀಟ್ ಏನೂ ಆಗಿರಲಿಲ್ಲ ಅಂತೆ. ಫ್ರೀ ಫೈರ್ ಗೇಮ್ ಆಡ್ಬೇಕಾದ್ರೆ ಈ ಥರ ಆಗಿರೋದು. ಇದೆ ಫಸ್ಟ್ ಟೈಮ್ ಫೋನ್ ಓಪನ್ ಮಾಡ್ತಿರೋದು. ಬೋರ್ಡೆಲ್ಲ ಫ್ರೆಶ್ ಕಂಡೀಷನಲ್ಲೇ ಇದೆ. ಮಲ್ಟಿಮೀಟ್ರಿಂದ ಚೆಕ್ ಮಾಡಿದೆ ಬೋರ್ಡ್ ಏನಾದ್ರು ಶಾರ್ಟ್ ಆಗಿದೆಯಾ ಅಂತ. ಬೋರ್ಡೇನೇನೋ ಶಾರ್ಟ್ ಇಲ್ಲ. DC ಪವರ್ ಸಪ್ಲೈ ಚೆಕ್ ಮಾಡಿದೆ, ಬೂಟಿಂಗಲ್ಲಿ ಪ್ರಾಬ್ಲಮ್ ಇತ್ತು. ಹಾಗಾಗಿ ಬೋರ್ಡ್ ಸಪ್ರೇಟ್ ಮಾಡ್ಕೊತೀನಿ. ಕ್ಯಾಮ್ರಾ ಎಲ್ಲನೂ ರಿಮೂವ್ ಮಾಡಿ IP ಹಾಕಿ ಫೋನ್ನು ವಾಶ್ ಮಾಡಿ ನೋಡ್ತೀನಿ. ಡಸ್ಟಿಂದ ಈ ಥರ ಡೆಡ್ ಆಗಿರ್ಬೋದು ಅಂತ. ಯಾಕಂದರೆ ಬೋರ್ಡಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ. IP ಬ್ರಷ್ ಹಾಕಿ ಕ್ಲೀನಾಗಿ ವಾಶ್ ಮಾಡಿದೆ. ಡಿಸ್ಪ್ಲೇ ಕನೆಕ್ಟ್ರು, ಬ್ಯಾಟ್ರಿ ಕನೆಕ್ಟ್ರ್ ಹತ್ರ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ತಾಯಿದ್ದೀನಿ. ಲೈಟಾಗಿ ಬ್ಲರಲ್ಲಿ ಹೀಟ್ ಮಾಡ್ತೀನಿ 280 ಹೀಟಲ್ಲಿ. ಕಸ್ಟಮರು ತುಂಬ ಅರ್ಜೆಂಟಲ್ಲಿದ್ದರು, ಮತ್ತು ಅಂಗಡಿಲಿ ತುಂಬ ಕಸ್ಟಮರ್ಸ್ ಇದ್ದರು. ಹಾಗಾಗಿ ವೀಡಿಯೋ ಪರ್ಫೆಕ್ಟಾಗಿ ಮಾಡ್ಕೊಳಕ್ಕಾಗಿಲ್ಲ. ಬೋರ್ಡ್ನ ಲೈಟಾಗಿ ಹೀಟ್ ಮಾಡಿದ್ದೀನಿ, ತುಂಬ ಹೀಟ್ ಮಾಡಿಲ್ಲ. ನೋಡೋಣ ಈ ಫೋನ್ ಆನ್ ಆಗುತ್ತಾ ಅಂತ. ಫೋನ್ ಆನ್ ಆಗಿದೆ. ಈ ಪ್ರಾಬ್ಲಮ್ ಬಂದು ಗೇಮ್ ಆಡಬೇಕಾದ್ರೆ ಸ್ವಿಚ್ ಆಫ್ ಆಗಿತ್ತು ಅಂತ ಬಂದಿತ್ತು. ನನ್ನ ಪ್ರಕಾರ ಈ ಫೋನು ಡಸ್ಟಿಂದ ಈ ಥರ ಸ್ವಿಚ್ ಆಫ್ ಆಗಿತ್ತು.